ನಮಸ್ಕಾರ ಎಲ್ರಿಗೂ, ವೆಲ್ಕಮ್ ಟು ಕೆ ಪಿ ಎಸ್ ಸಿ ಟೈಮ್ಸ್. ಸೊ 2DG ಅಂತ ಒಂದು ಡ್ರಗ್ನ ಇವಾಗ ರೀಸೆಂಟಾಗಿ DRDO ಕಡೆಯಿಂದ ಅಪ್ರೂವಲ್ ಕೂಡ ಸಿಕ್ಕಿದೆ ಅದಕ್ಕೆ. ಸೊ ಅದರ ರಿಲೇಟೆಡ್ಡು ನಾವು ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸು, ಏನಿದ್ರು ಡ್ರಗ್ಗು ಯಾವಾಗ ಸಡನ್ನಾಗಿ ಏನಾದರೂ ಅಪ್ರೂವಲ್ ಬಂತಾ ಅಥವಾ ಮುಂಚೆಯಿಂದನೂ ಏನಾದರೂ ಟ್ರಯಲ್ಸ್ ನಡೀತಾ ಇತ್ತೋ ಇಲ್ವೋ, ಅದರಿಂದ ಬೆನಿಫಿಟ್ಸ್ ಏನು, ಅವೆಲ್ಲದನ್ನೂ ಕೂಡ ಈ ವಿಡಿಯೋಲಿ ನೋಡ್ಕೊಂಡಿರೋಣ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರೆಯೋಕೆ ಹೋಗ್ಬಿಡಿ, ಅದೇ ಥರ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡ್ಕೊಂಡಿರಿ. ಈ ಥರದ್ದು ಅಪ್ಡೇಟ್ಸ್ಗಳ ವೀಡಿಯೋ ನಿಮ್ಗೆ ಏನಾದರೂ ಬೇಕು ಅಂತಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳಿ, ಅದೇ ಥರದ್ದು ವೀಡಿಯೋಸ್ ನಾವು ಮಾಡ್ತಾ ಇರೋಣ. ಫಸ್ಟು ನಾವು ನೋಡಬೇಕು ಅಂತಂದರೆ ಇದು ಆ್ಯಂಟಿ ಕೋವಿಡ್ ಡ್ರಗ್ಗು, ಮಾಡಿರೋವಂಥದ್ದು DRDO. ಸೊ DRDO ಮಾಡಿರೋವಂಥದ್ದು ಈ ಡ್ರಗ್ಗಿನ ಹೆಸರು ಬಂದುಬಿಟ್ಟು 2DG ಅಂತ ಹೇಳ್ಬಿಟ್ಟು. ಸೊ ಪೌಡರ್ ಫಾರ್ಮ್ಯಾಟಲ್ಲಿರುತ್ತೆ ಇದು, ಪೌಡರ್ ಫಾರ್ಮ್ಯಾಟಲ್ಲಿರುತ್ತೆ ಅಂತಂದರೆ ಈಗ ಯಾವ ಥರ ನಾವು ಗ್ಲೂಕೋಸ್ ಪೌಡ್ರೆಲ್ಲ ಇರುತ್ತಲ್ಲ ಆ ಥರ ಇರುತ್ತೆ. ಇದನ್ನು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಕುಡಿಬೇಕು ಅಂತ ಹೇಳ್ಬಿಟ್ಟು ಒಂದು ನೋಟಿಫಿಕೇಶನಲ್ಲಿ ಹೇಳ್ಕೊಂಡಿದ್ರು. ಅಂತಂದರೆ ಕಂಪ್ಲೀಟಾಗಿ ಇನ್ನು ಪಬ್ಲಿಕ್ ಯೂಸಿಗೋಸ್ಕರ ಅಂತ ಹೇಳ್ಬಿಟ್ಟು ಬಿಟ್ಟಿಲ್ಲ ಇದು. ಅದ್ರ ಜೊತೆಗೆ ಅದರ ರಿಲೇಟೆಡ್ ಡೀಟೇಲ್ಸ್ನ ನಾವು ನೋಡ್ಕೊಳ್ಳೋಣ. ಇಲ್ಲಿ 2DG ಅಂದರೆ ಏನಾಗುತ್ತೆ, 2DOXY DGLUCOSE. 2DG ಅಂತಂದರೆ 2DOXY DGLUCOSE ಅಂತ ಹೇಳ್ಬಿಟ್ಟು DRDO ಡೆವಲಪ್ ಮಾಡಿರೋವಂಥದ್ದು. ಸೊ ಯಾವುದೇ ಥರದ್ದು ಡ್ರಗ್ಸು ಅಥವಾ ಮೆಡಿಸಿನ್ಸ್ ಏನಿರುತ್ತಲ್ಲ ಇಂಡಿಯಾದಲ್ಲಿ, ಅದಕ್ಕೆ ಅಪ್ರೂವಲ್ ಯಾರು ಕೊಡ್ತಾರೆ ಅಂತಂದರೆ DCGI, ಅದನ್ನು ಅಪ್ರೂವಲ್ ಕೊಟ್ಟಿರುತ್ತೆ. DCGI ಅಂತಂದರೆ ಏನು, DCGI ಅಂತಂದರೆ ಡ್ರಗ್ಸ್ ಕಂಟ್ರೋಲರ್ ಜನರಲ್ ಆಫ್ ಇಂಡಿಯಾ ಅಂತ. DCGI ಅಂತಂದರೆ ಡ್ರಗ್ಸ್ ಕಂಟ್ರೋಲರ್ ಜನರಲ್ ಆಫ್ ಇಂಡಿಯಾ ಇದು. ಸೊ ಇದೇನು ಮಾಡುತ್ತೆ ಅಂತಂದರೆ ಲೈಸೆನ್ಸ್ ಪ್ರೊವೈಡ್ ಮಾಡೋವಂಥದ್ದು, ಬೇರೆ ಬೇರೆ ಕ್ಯಾಟಗರಿ ಡ್ರಗ್ಸಿಗೆ ಲೈಸೆನ್ಸ್ ಪ್ರೊವೈಡ್ ಮಾಡೋವಂಥದ್ದು, ವ್ಯಾಕ್ಸಿನ್ಸು ಅವೆಲ್ಲದೂ ಕೂಡ DCGI ನೋಡ್ಕೊಳ್ಳೋವಂಥದ್ದು. ಸೊ DCGI ಎಮರ್ಜೆನ್ಸಿ ಯೂಸಿಗಷ್ಟೇ ಅಪ್ರೂವಲ್ ಕೊಟ್ಟಿದೆ. ಸೊ ಇದನ್ನು ನೋಡಿ, ಇದರಲ್ಲಿ 2DOXY ಮತ್ತು ಗ್ಲೂಕೋಸ್ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ಅದರದ್ದು ಇಲ್ಲಿ ಒಂದು ಡಯಾಗ್ರಾಮು ಕೊಟ್ಟಿದ್ದಾರೆ. ಸೊ ಇದನ್ನು ಯಾವ ಪೇಷಂಟ್ಸ್ ಮೇಲೆ ಯೂಸ್ ಮಾಡ್ಕೊಂಡಿದ್ರು ಅಥವಾ ಪ್ರಯೋಗ ಮಾಡ್ಕೊಂಡಿದ್ರಲ್ಲ, ಅವರಲ್ಲಿ ಮುಂಚೆ ಬಂದುಬಿಟ್ಟು COVID-19 ಇದೇನು ವೈರಸ್ ಇದೆಯಲ್ಲ, ಆ ಇನ್ಫೆಕ್ಷನ್ ಬಂದುಬಿಟ್ಟು ಈ ಥರ ಸ್ಪ್ರೆಡ್ ಆಗಿತ್ತು, ವೈರಸ್ ಇನ್ಫೆಕ್ಷನ್ ಬಂದುಬಿಟ್ಟು ಈ ಥರ ಸ್ಪ್ರೆಡ್ ಆಗಿತ್ತು. ಬಟ್ ಇಲ್ಲಿ 2DG ಇದು ಪೌಡರು ಅಥವಾ ಇದು ಮೆಡಿಸಿನ್ ಅಥವಾ ಡ್ರಗ್ ಕೊಟ್ಟ ಮೇಲೆ, ಸೊ ಅವರಲ್ಲಿ ಈ ಥರ ಸಿಂಪ್ಟಮ್ಸು ಕಂಪ್ಲೀಟಾಗಿ ನಿಲ್ ಥರ ಹೇಳ್ಬಿಟ್ಟು ಕಾಣ್ತಾ ಇತ್ತು. ಇದು RT-PCR ಟೆಸ್ಟು ಮಾಡಿದ್ಮೇಲೆ, RT-PCR ಟೆಸ್ಟ್ ಮಾಡಿದ್ಮೇಲೆ ಈ ಥರ ಆಗಿರೋವಂಥದ್ದು. ಸೊ ಇದನ್ನು ಡೆವಲಪ್ ಮಾಡಿರೋವಂಥದ್ದು ಎಲ್ಲಿ ಅಂತಂದರೆ INMAS, ಎಲ್ಲಿ, ಇನ್ಸ್ಟಿಟ್ಯೂಟ್ ಆಫ್ ನ್ಯೂಕ್ಲಿಯರ್ ಮೆಡಿಸಿನ್ ಆ್ಯಂಡ್ ಅಲೈಡ್ ಸೈನ್ಸಸ್ಸು. ಸೊ ಇದು ಈ ಲ್ಯಾಬ್ರೇಟ್ರಿಯಲ್ಲಿ DRDO ಕೊಲಾಬ್ರೇಷನ್ ಯಾರ ಜೊತೆ ಮಾಡ್ಕೊಂಡಿತ್ತು ಅಂತಂದರೆ ಡಾಕ್ಟರ್ ರೆಡ್ಡಿಸ್ ಲ್ಯಾಬ್ರೇಟ್ರಿ ಜೊತೆ ಕೊಲಾಬ್ರೇಟ್ ಮಾಡಿಕೊಂಡು ಈ ಡ್ರಗ್ನ ಡೆವಲಪ್ ಮಾಡಿರೋವಂಥದ್ದು. ಇವಾಗ ಡ್ರಗ್ಸು ಅದನ್ನು ಡೈರೆಕ್ಟಾಗಿ ಅಪ್ರೂವಲ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಏನಾದ್ರು ನಿಮ್ಗೆ ಏನಾದರೂ ಪರ್ಸೆಪ್ಷನ್ ಇದ್ದರೆ ಅದು ತಪ್ಪು. ಯಾಕಂತಂದರೆ ಲಾಸ್ಟ್ ಇಯರು Wave 1 ಏನು ಬಂದಿತ್ತಲ್ಲ COVID-19, ಆ ಟೈಮಲ್ಲಿ April 2020 ಇದು INMAS ಮತ್ತು DRDO ಸೈಂಟಿಸ್ಟು ಕೊಲಾಬ್ರೇಟ್ ಮಾಡಿಕೊಂಡು ಎಕ್ಸ್ಪೆರಿಮೆಂಟು ಕೂಡ ಮಾಡ್ತಾಯಿದ್ರು. ಸೊ ಇದು ಯಾವ ಥರ ಕೆಲಸ ಮಾಡುತ್ತೆ ವೈರಸ್ ಮೇಲೆ ಅಂತ ಹೇಳ್ಬಿಟ್ಟು, ಸೊ ಆ ಟೈಮಲ್ಲಿ Phase 1 trials ಕೂಡ ನೋಡ್ಕೊಂಡಿದ್ರು. ಅದ್ರ ಜೊತೆಗೆ Phase 2 trial, Phase 1 trial ಬಂದುಬಿಟ್ಟು ನಮಗೆ ಏಪ್ರಿಲಲ್ಲಿ ಕಂಡಕ್ಟ್ ಮಾಡ್ಕೊಂಡಿದ್ರು. ಅದಾದಮೇಲೆ Phase 2 trial ಬಂದುಬಿಟ್ಟು ಮೇಯಿಂದ ಅಕ್ಟೋಬರ್ವರೆಗೂ ಕೂಡ ಕಂಡಕ್ಟ್ ಮಾಡ್ಕೊಂಡಿದ್ರು. ಇದರಲ್ಲಿ ಈ ಟ್ರಯಲ್ಸಲ್ಲಿ ಕಾಣ್ತದ್ದು ನೀಟಾಗಿ ಇಂಪ್ರೂವ್ಮೆಂಟ್ ಆಗ್ತದೆ, ಎಲ್ಲ ಪೇಷಂಟ್ಸು ಪಾಸಿಟಿವ್ ಗ್ರೋತು ತೋರಿಸ್ತಾ ಇದ್ದಾರೆ, ಅಂತಂದರೆ ರಿಕವರ್ ಆಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಂಡಿದ್ದಿತ್ತು. ಅದಾದಮೇಲೆ Phase 3 trial ಕೂಡ ನಡೆದಿತ್ತು, ಯಾವಾಗ ಹೋದ ವರ್ಷ ನವಂಬರಲ್ಲೇ Phase 3 trial ಕೂಡ ನಡೆದಿತ್ತು ಈ ವೈರಸ್ಸಿಂದು. ಸೊ ಅದನ್ನು ಇವಾಗ ಅಪ್ರೂವಲ್ ಕೊಟ್ಟಿದ್ದಾರೆ ಎಮರ್ಜೆನ್ಸಿ ಯೂಸ್ ಮಾಡ್ಕೊಬೇಕು ಅಂತ. ಅಂತಂದರೆ ಸಡನ್ನಾಗಿ ಏನೋ ಈ ಥರ ಡ್ರಗ್ಸು ಅಥವಾ ಈ ಥರ ಒಂದು ಮೆಡಿಸಿನ್ ಬಂದಿದೆ ಅಂತಲ್ಲ, ಮುಂಚೆ ಇದರ ಟೆಸ್ಟಿಂಗು ನೀಟಾಗಿ ನಡೆದಿದೆ, ಆ ನಡೆದ ಮೇಲೆ ರಿಕವರಿ ಆಗ್ತಾಯಿದ್ದಾರೆ, ರಿಕವರಿ ರೇಟ್ಸು ಕೂಡ ತುಂಬ ಜಾಸ್ತಿ ಇದೆ ಅಂತ ಹೇಳಿದ ಮೇಲೇ ಇದಕ್ಕೆ ಅಪ್ರೂವಲ್ಲು ಇವಾಗ ಸಿಕ್ಕಿರೋವಂಥದ್ದು ಜಸ್ಟ್ ಎಮರ್ಜೆನ್ಸಿ ಯೂಸಿಗೆ. ಇದರ ಬೆನಿಫಿಟ್ಸ್ ಏನೇನಿರುತ್ತೆ ಅಂತಂದರೆ, ಫಸ್ಟ್ ಆಫ್ ಆಲು ಇದು ಫಾಸ್ಟರ್ ರಿಕವರಿ ಆಗುತ್ತೆ ಪೇಷಂಟ್ಸಿಂದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅಂತಂದರೆ 3 ದಿನದಲ್ಲೇ ರಿಕವರಿ ರೇಟು ತೋರಿಸ್ತಾ ಇದೆ ಈ ಡ್ರಗ್ಸು ಯೂಸ್ ಮಾಡ್ಕೊಂಡಿರೋಂಥದ್ರಲ್ಲಿ. ಅದ್ರ ಜೊತೆಗೆ ಇವಾಗ ನಮಗೆ ಪ್ರಾಬ್ಲಮ್ ಏನಾಗ್ತದೆ ಅಂತಂದರೆ, ಪ್ರಾಬ್ಲಮ್ ಬಂದುಬಿಟ್ಟು ನಮಗೆ ಆಕ್ಸಿಜನ್ ಡಿಪೆಂಡೆನ್ಸಿ ಪ್ರಾಬ್ಲಮ್ ಆಗ್ತದೆ. ಸೊ ಆಕ್ಸಿಜನ್ನು ನೀಟಾಗಿ ಸಿಗ್ತಾ ಇಲ್ಲ, ಆಕ್ಸಿಜನ್ ಸಿಲಿಂಡರ್ಸು ಕೂಡ ನಾವು ಇಶ್ಯೂ ನೋಡ್ಕೊಂಡಿದ್ದೀವಿ ಯಾವ ಥರ ಇದೆ ಅಂತ ನ್ಯೂಸಲ್ಲಿ. ಸೊ ಆಕ್ಸಿಜನ್ ಡಿಪೆಂಡೆನ್ಸಿ ಕೂಡ ಕಮ್ಮಿ ಮಾಡುತ್ತೆ. ಯಾಕಂತಂದರೆ ಇವಾಗ ಸಡನ್ನಾಗಿ ನಮಗೆ ಆಕ್ಸಿಜನ್ ಬೇಕು ಎಲ್ಲ ಕಡೆಯಿಂದ ಅಂತಂದರೆ, ಫಸ್ಟ್ ಆಫ್ ಆಲು ಗೌರ್ಮೆಂಟ್ ಕಡೆಯಿಂದ ಕರೆಕ್ಟಾಗಿ ಇನ್ಫ್ರಾಸ್ಟ್ರಕ್ಚರು ಮಾಡ್ಕೊಂಡಿಲ್ಲ ಆಕ್ಸಿಜನ್ಗೋಸ್ಕರ. ಸೊ ಗೌರ್ಮೆಂಟ್ ಅಂತಂದರೆ ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಅಂತ ಅಷ್ಟೇ ಅಲ್ಲ, ಬಟ್ ಮಾಡ್ಕೋಬೇಕಾಗಿರೋಂಥ ರೆಸ್ಪಾನ್ಸಿಬಿಲಿಟಿನ ಅವರು ಕಂಪ್ಲೀಟಾಗಿ ಫುಲ್ಫಿಲ್ ಮಾಡ್ಕೊಂಡಿಲ್ಲ. ಸೊ ಅದಕ್ಕೋಸ್ಕರ ಏನಾಗ್ತಿದೆ ಅಂತಂದರೆ, ಈಗ ಪೇಷಂಟ್ಸ್ ತುಂಬ ಜಾಸ್ತಿ ಆಗ್ತಿದ್ದಾರೆ, ಆ ಬೆಡ್ಸು ಅಥವಾ ಇರೋವಂಥದ್ದು ಸಪ್ಲೈ ಬಂದುಬಿಟ್ಟು ತುಂಬ ಕಮ್ಮಿ ಇದೆ. ಮುಂಚೆಯಿಂದನೂ ಇಗ್ನೋರ್ ಮಾಡ್ಕೊಂಡು ಬಂದಿದ್ದು, ಇವಾಗ ಸಡನ್ನಾಗಿ ಔಟ್ ಬ್ರೇಕ್ ಆಗಿರೋದ್ರಿಂದ ಏನು ಮಾಡ್ಕೋಬೇಕು ಅಂತಲೂ ಕೂಡ ಗೊತ್ತಾಗ್ತಾ ಇಲ್ಲ. ಸೊ ಅದಕ್ಕೆ ಈ ಡ್ರಗ್ಸ್ನ ಎಮರ್ಜೆನ್ಸಿ ಯೂಸಿಗೆ ಏನಾದರೂ ಯೂಸ್ ಮಾಡ್ಕೊಂಡಿದ್ರೆ ಪೇಷಂಟ್ಸ್ ಮೇಲೆ, ಆ ಟೈಮಲ್ಲಿ ಈಗ ಆಕ್ಸಿಜನ್ ಡಿಪೆಂಡೆನ್ಸಿ ಏನು ಪ್ರಾಬ್ಲಮ್ ಆಗ್ತಿದೆಯಲ್ಲ ಅದು ಕೂಡ ತುಂಬ ಕಮ್ಮಿ ಆಗ್ತದೆ.
ಅದ್ರ ಜೊತೆಗೆ ಇದು ಜೆನೆರಿಕ್ ಮಾಡ್ಯೂಲ್ ಆಗಿದೆ ಅಂತಂದರೆ ಕಂಪ್ಲೀಟಾಗಿ ಲ್ಯಾಬಲ್ಲೇ ಮಾಡ್ಕೋಬೇಕಾಗಿರೋಂಥದ್ದನ್ನು ಅಂತಲ್ಲ. ಸೊ ನಾರ್ಮಲಾಗಿ ಪ್ರೊಡ್ಯೂಸ್ ಅಂತ ಹೇಳ್ಬಿಟ್ಟು ಮಾಡ್ಕೊಂಡ್ಮೇಲೆ ಅದನ್ನು ಪ್ರೊಸೀಜರ್ ಹೇಳ್ಕೊಂಡಿದ್ರೆ ತುಂಬ ಜಾಸ್ತಿ ಪ್ರೊಡ್ಯೂಸ್ ಮಾಡ್ಕೋಬೋದು ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಅಂತಂದರೆ ಈಗ ಸಡನ್ನಾಗಿ ನಮಗೆ ವ್ಯಾಕ್ಸಿನ್ಗಳು ಬೇಕು ಅಂತಂದರೆ ಒಂದೇ ಸರಿಗೆ ಎಲ್ಲದೂ ಕೂಡ ಜನರೇಟ್ ಮಾಡ್ಕೊಳೋಕ್ಕಾಗಲ್ಲ. ಬಟ್ ಇದು ಸ್ವಲ್ಪ ಜೆನೆರಿಕ್ ಆಗಿರೋದ್ರಿಂದ ತುಂಬ ಜಾಸ್ತಿ ಇದನ್ನು ಪ್ರೊಡ್ಯೂಸ್ ಮಾಡ್ಕೊಂಡಿರ್ಬೋದು ಓವರಾಲ್ ಯೂಸಿಗೋಸ್ಕರ ಅಂತಲೂ ಕೂಡ ಆಗ್ತಾಯಿದೆ. ಅದರ ಜೊತೆಗೆ ಇನ್ನೊಂದು ಬೆನಿಫಿಟ್ ಏನು ಅಂತಂದರೆ ತುಂಬ ಪ್ರಪೋರ್ಷನ್ ಏನು ಯಾವ್ಯಾವ ಪೇಷಂಟ್ಸಲ್ಲಿ ಯೂಸ್ ಮಾಡ್ಕೊಂಡಿದ್ದಾರಲ್ಲ, ಯೂಸ್ ಮಾಡ್ಕೊಂಡ್ಮೇಲೆ ಅಲ್ಲಿ ನೆಗೆಟಿವ್ ತೋರಿಸ್ತಾಯಿದೆ ಅವ್ರದ್ದು. 3 ದಿನದ್ದು ಗ್ರೋತ್ ಆದಮೇಲೆ ಏನಾಗ್ತಿದೆ ಅಂತಂದರೆ ರಿಕವರ್ ಆದಮೇಲೆ RT-PCR ಟೆಸ್ಟ್ ಮಾಡಿದ್ಮೇಲೆ ಎಲ್ಲರದ್ದು ಕೂಡ ನೆಗೆಟಿವ್ ಅಂತ ತೋರಿಸ್ತಾಯಿದೆ, ಅಂತಂದರೆ ಕ್ಯೂರ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ತೋರಿಸ್ತಾಯಿದ್ದಾರೆ. ಸೊ ಇದು ಲಾರ್ಜ್ ಸ್ಕೇಲಲ್ಲಿ ಇಂಪ್ಲಿಮೆಂಟು ಕೂಡ ಮಾಡ್ಕೋಬೋದು. ಯಾಕಂತಂದರೆ ಇವಾಗ ರೇಟು ನಾವು ನೋಡ್ಕೊತಾ ಇದ್ರೆ ಇಂಡಿಯಾ ಬಂದ್ಬಿಟ್ಟು ವರ್ಲ್ಡಲ್ಲೇ ಹೈಯೆಸ್ಟ್ ಕಡೆಗೆ ಹೋಗ್ತಾಯಿದೆ. ಸೊ ಡೈಲಿ ಕೇಸಸ್ಸು ಕೂಡ ತುಂಬ ಜಾಸ್ತಿನೇ ಬರ್ತಾಯಿದೆ. ವ್ಯಾಕ್ಸಿನೇಷನು ಮಾಡ್ತಾಯಿದ್ದಾರೆ, ಬಟ್ ವ್ಯಾಕ್ಸಿನೇಷನ್ ಇರೋರ್ಗೂ ಕೂಡ ಕೆಲವೊಂದು ಕಡೆ ಬರ್ತಾಯಿದೆ, ಬಟ್ ಆ ರೇಟು ಕಮ್ಮಿ ಇದೆ. ಬಟ್ ವ್ಯಾಕ್ಸಿನೇಷನ್ ತೊಗೊಳೋದ್ರಿಂದ ಇನ್ನೊಂದೇನು ಬೆನಿಫಿಟ್ಟು ಅಂತಂದರೆ ತುಂಬ ಇದು ಆಕ್ಸಿಜನ್ ಡಿಪೆಂಡೆನ್ಸಿ ಏನಿರುತ್ತಲ್ಲ ಅದು ತುಂಬ ಕಮ್ಮಿ ಆಗುತ್ತೆ. ಸೊ ಆಕ್ಸಿಜನ್ ಡಿಪೆಂಡೆನ್ಸಿ ಕಮ್ಮಿ ಆಗುತ್ತೆ ಅಂತಂದರೆ ಯಾರು ವ್ಯಾಕ್ಸಿನೇಷನ್ ತೊಗೊಂಡಿದ್ದಾರೆ ಅವರಿಗೆ ಆಕ್ಸಿಜನ್ ಪ್ರಾಬ್ಲಮ್ಮು ಬರ್ತಾ ಇಲ್ಲ. ಸೊ ಅದಕ್ಕೆ ಆ ವ್ಯಾಕ್ಸಿನೇಷನ್ ಏನಾದರೂ ನೀವು ತೊಗೊಂಡಿಲ್ಲ ಅಂತಂದರೆ ನೀವು ಕೂಡ ಅಪ್ಲೈ ಮಾಡಿಬಿಟ್ಟು ತೊಗೊಂಡಿರಿ. ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಬಟನ್ನ ಪ್ರೆಸ್ ಮಾಡ್ಕೊಂಡಿರಿ. ಈ ಥರದ್ದು ಬೇರೆ ವೀಡಿಯೋಸ್ ಬೇಕು ಅಂತಂದರೆ ಕಮೆಂಟ್ ಮಾಡಿ ಹೇಳಿ, ಅದ್ರ ಮೇಲೂ ಕೂಡ ವೀಡಿಯೋಸ್ ಮಾಡೋಣ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನೆಕ್ಸ್ಟ್ ವೀಡಿಯೋಲಿ ಮತ್ತೆ ಸಿಗೋಣ.